ಹಾ, ಯಪ್ಪರ್ ಇದ್ದೇ ಗೊತ್ತೈತೆ. ದಬ್ಬ ಈ ಕಾಲಕ್ಕೆ ಬಲ್ಗಾಕಿಲ್ಲ ಬಿಡು. ಹಾ, ಮನೆ ಕಬಿಡೋಣ ಫಸ್ಟು. ರೀ ರೀ ಬಂದು ಮನೆ ಕಳಿ. ಅಯ್ಯ ಇವ್ರಿನ ಯಾವಾಗ ಬಂದು ಮನೆ ಕತ್ತಾರ ಏನು ಕತಿಯೋ. ಅಲ್ಲ ಸದ್ಯ ಆ ಮನೆಯಾಳು ದೆಯ್ಯ ಸದ್ಯ ಎಲ್ಲಿ ಮನೆಯಾಳು ಮಾಡ್ಕೊಂಡು ಎಲ್ಲೋಯ್ತೋ ಸದ್ಯ. ನಂದಾಗಂತೂ ಬರಲಿಲ್ವಲ್ಲ, ಅಷ್ಟೇ ಸಾಕ್ಬಿಡು. ಅದೇನ ಬಂದ್ಬಿಟ್ಟಿದ್ರೆ ಅಷ್ಟೇನೇ ಕತೆ ಮುಗ್ದೋಗ್ಬಿಡ ಸುಮ್ಮನೆ. ಹೆಂಗಾರ ಮಾಡಿ ಹಾಂ ನಾನು ಬೆಂಗ್ಳೂರಿಗೆ ಹೋದ್ರೆ ಹೆಂಗಿರ್ತೈತೆ ಹಾಂ ಅಲ್ವಾ? ಈ ದೆಯ್ಯ ಏನು ಬೆಂಗಳೂರು ಹುಡುಕ ಬರಲ್ಲ ತಾನೇ? ಬರಲ್ಲ. ದೆವ್ವಕ್ಕೂ ಭಯ ಆಗ್ಬಿಟ್ಟೈತೆ. ನೀನೆಲ್ಲಿ ನಾನು ಕಾಟ ತಡ್ಕೊಳಕ್ಕಾಗಲ್ಲ ಅಂತ ಅದಕ್ಕೆ ಎಸ್ಕೇಪ್ ಆಗಿರಬೇಕು. ಹೋ, ಇವಳಾಗಲೇ ಮಲ್ಕೊಬಿಟ್ಲಾ? ನನಗೆ ಸ್ವಲ್ಪ ವರ್ಕ್ ಇತ್ತು, ಇನ್ನು ವರ್ಕ್ ಮಾಡಿಬಿಟ್ಟು ಬಂದು ಮಲ್ಕೊಳ್ಳೋದು ಎಷ್ಟೋ ವಾಸಿ. ಲ್ಯಾಪ್ಟಾಪ್ ಎಲ್ಲೋ ಇಕ್ಕುದ್ನಲ್ಲ. ಲ್ಯಾಪ್ಟಾಪ್ ಚಾರ್ಜ್ ಹಾಕ್ಬಿಟ್ಟಿದ್ದೀನಿ. ನಂಗೆ ಗೊತ್ತು ನಿನಗೆ ನಾನಂದರೆ ಭಾಳ ಇಷ್ಟ ಅಂತ ಹೇಳ್ಬಿಟ್ಟು ಇನ್ನೊಂದು ಬಿಟ್ಬಿಟ್ಟು ನಾನಿತ್ತೀನ. ಈರೇಗೌಡ ಯಾವತ್ತೂ ರಚ್ಚನ್ನು ಬಿಟ್ಬಿಟ್ಟು ಇರೋಕ್ಕಿಲ್ಲ. ನಿನಗೆ ನಾನೇ ಸರಿಯಾದ ಜೋಡಿ ಅಂತ ಹೇಳಿದ್ರೆ ಬಾ ಅಂತಂದರೆ ಬರೋದೇ ಇಲ್ಲ. ನಾನೇ ಕರ್ಕೊಂಡು ಹೋಗ್ಬಿಡ್ತೀನಿ ಸುಮ್ಕೆನೆನಿಯ. ನೆನ್ನೆ ಎಲ್ಲನೂ ಕಾಣಿಸ್ಕೊಂಡಿಲ್ದಿದ್ದಕ್ಕೆ ಪಾಪ ನನ್ನೇನಿಯ ನೆನೆಸ್ಕೊಂಡು ಮನೆಕೊಬಿಟ್ಟವಳೆ ಅಂತ ಅನ್ನಿಸ್ತದೆ. ಇವಳನ್ನ ಸುಮ್ಮನೆ ನಾನು ಕರ್ಕೊಂಡು ಹೋಗೋದು ಹೆಂಗೈತೆ? ಕರ್ಕೊಂಡು ಹೋಗೋದೇನಿಯ ವಾಸಿ. ಇಲ್ಲಿ ಮನೆ ಕಳ್ಳೋದಕ್ಕಿನ್ನ ಅಲ್ಲೇ ನಮ್ಮ ಜಾಗದಾಗೇನಿಯ ಮನೆ ಕಳ್ಳಿ. ನಮ್ಮಿಬ್ರು ಮದುವೆ ಅಂತೂ ಆಗಲೇಬೇಕು. ಚೆಲುವೆಯೇ ನಿನ್ನ ನೋಡಲು ಮಾತುಗಳು ಬರದವನು, ಚೆಲುವೆ ನೀನು ನಕ್ಕರೆ ಅದುವೆ ಹಾಲು ಸಕ್ಕರೆ, ಚೆಲುವೆ ನೀನು ನಕ್ಕರೆ ನನಗೆ ಹಾಲು ಸಕ್ಕರೆ, ಮಲಗು ರಚ್ಚು ನೀನಗು ನೆರಳಿದೆ. ರಚ್ಚು ನೀನು ಮಲ್ಕೊಂಡ್ರಂತೂ ಎದ್ದೊಳದೇ ಇಲ್ಲ ಬಿಡು. ನಂದಿಲ್ಲಿ ಫೋನ್ ಚಾರ್ಜರ್ ಇಕ್ಕಿದ್ನಲ್ಲ, ಎಲ್ಲೋಯ್ತು? ಅಯ್ಯೋ ದೇವ, ಇವಳು ಎದ್ದೊಳ್ತಾಳೆ ಅಂತ ಅನ್ಕೊಂಡ್ರೆ ಬೆಳಿಗ್ಗೆ 7 ಗಂಟೆ 8 ಗಂಟೆ ಆದ್ರೂ ಎದ್ದೊಳಂಗೆ ಕಾಣೆ. ನಾನಂತೂ ಇವಳೇನು ಸ್ಮಶಾನದಾಗೂ ಇಷ್ಟು ಚೆನ್ನಾಗಿ ನಿದ್ದೆ ಹೋಯ್ತಾಳೆ ಅಂದರೆ ನನ್ನ ಜೊತೆ ಜೀವನ ಮಾಡೋಕೆ ಅಡ್ಜಸ್ಟ್ ಮಾಡ್ಕೊತಾಳೆ ಅಂತ ಆಯಿತು. ಅದು ಯಾವಾಗ ಎದ್ದೊಳ್ತೀಯೋ ಎದ್ದೊಳ್ತಾಯಿ ನೀನು. ನೋಡ್ತೀನಿ ನಾನು. ಇಷ್ಟೊಂದು ಬೆಳಕು ಬಂದೈತೆ, ಇಷ್ಟೊಂದು ಗಾಳಿ ಬೀಸ್ತೈತೆ, ಅದು ಕೊಲ್ಲು ಮ್ಯಾಲ ಮನಿಕೊಂಡವಳೆ ಅಂತಂದರೆ ಬೆಡ್ಡು ಅಂದ್ಕೊಂಡು ಯಪ್ಪ ದೇವ್ರೇ. ಇವಳೇನು ಕುಂಬ್ಕೊಂಡು ವಂಶಸ್ಲ ಏನು? ಎಷ್ಟು ನೀಟಾಗಿ ಮನಿಕೊಂಡವಳಲ್ಲ. ಯಾರಿದು ಮನುಷ್ಯರು ವಾಸನೆ ಬತ್ತೈತಲ್ಲ? ಬಂದ ನೀನು ಅನ್ಕಂಡೆ ವಾಸನೆ ಹಿಡ್ಕೊಂಡು ಯಾಕೆ ಇನ್ನೂ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಇನ್ನೂ ಸತ್ತಿಲ್ಲ, ಬದುಕಿರೋಳೆ. ಎಲ್ಲೋ ನಮ್ದಕ್ಕೆ ಹೊಸ ಸದಸ್ಯರು ಬಂದ್ರಲ್ಲ, ಯಾರು ಬಂದರು ಅಂತ ನೋಡನಿ ಅಂತ ಹೇಳ್ಬಿಟ್ಟು ಬಂದರೆ ಇವಡೆ ಯಾರಿವಳು ಬಂದ್ಬಿಟ್ಟು ಸಮಾಧಿ ಮೇಲೆ ಮನೆ ಕಳ ಅಷ್ಟು ದೊಯ್ರುವಂತೆ. ನಾನು ಡವ್ವ, ನಾನು ಮದುವೆ ಮಾಡ್ಕೊಳ್ಳೋ ಹುಡುಗಿ. ಅಯ್ಯ ಅಮ್ಮ, ಅದು ಎಷ್ಟು ಮಾತಾಡ್ತೀರ ನೀವಂತೇನು ರೀ? ಒಂದು ಸೂಪ್ಕಿರ್ರಿ. ನಿದ್ದೆ ಇದ್ದು ಬರ್ದಿಲ್ಲ. ನಿದ್ದೆ ಬತ್ತೈತೆ ಅಂದ್ರೆ ಅವ್ರು ಕೇಳೋದೇ ಇಲ್ಲ. ಶಬ್ದ. ಇದೇನಣ್ಣ ಇವಳು ಈ ಸತಾದ್ರು ಹಿಂಗೆ ಮನೆ ಕಂಡವಳಲ್ಲ? ಅಭ್ಯಾಸ ಮಾಡ್ಕೊತಾವಳೆ ಇಲ್ಲೇ ಮನೆ ಕಳಕ್ಕೆ ಅಂತ ಹೇಳ್ಬಿಟ್ಟು. ಇದ್ಯಾರ ವಯಸ್ಸು? ಅಯ್ಯಯ್ಯ ಅಮ್ಮ, ಸ್ಮಶಾನದಾಗಿದ್ದೀನಿ ನಾನು. ಸತ್ತೋಗ್ಬಿಟ್ನ ಅಮ್ಮ. ಏ ಇನ್ನೂ ಸತ್ತಿಲ್ಲ. ಸಮಾಧಾನ. ದಯ್ಯ ನೀನಾ? ಯಾಕೆ ಡಾರ್ಲಿಂಗ್ ದೆವ್ವ ಅಂತ ಹಿಂಗ್ ಬಡ್ಕಂತೀಯ? ನಾನೇ ನಿನ್ ಮದ್ವೆ ಮಾಡ್ಕೊಳ್ಳೋ ಹುಡ್ಗ. ಅಯ್ಯೋ ನನ್ ಬಿಟ್ಬಿಡು, ನನ್ ಮದ್ವೆ ಆಗೈತೆ ಅಂತ ಅಷ್ಟು ಕೇಳ್ಕೊಂಡ್ರು ನೀನ್ ಬಿಡ್ದಿದ್ದಂಗೆಲ್ಲ ಆಟ ಆಡಿಸ್ತಿದ್ಯಲ್ಲ ನನ್ನ. ನಿಂಗೆ ಏನ್ ಬೇಕು ಹೇಳು, ನಿಂಗೆ ಏನ್ ಬೇಕೋ ಕೊಟ್ಬಿಡ್ತೀನಿ. ನನ್ನ ಪಾಡು ನಾನು ಬಿಟ್ಬಿಡು. ನನಗೆ ನೀನು ಮದ್ವೆ ಆಗ್ಬೇಕು ಅಷ್ಟೇನೇನೆ. ಇಲ್ಲ ಅಂತ ಹೇಳಿದ್ರೆ ನಾನಂತೂ ನಿನ್ನ ಬಿಡಲ್ಲ ಅಣ್ಣ. ದೆವ್ವಗಳನ್ನ ಮನುಷ್ಯರು ಮದುವೆ ಮಾಡ್ಕೊಳಕ್ ಆಗಲ್ಲ ಕಣಣ್ಣ. ಅಯ್ಯೋ ಇನ್ನೊಂದ್ ದೆವ್ವ ಬಂದ್ಬಿಟ್ಟೈತಲ್ಲ. ಅಯ್ಯೋ ಹೂ ಕಣ, ನೀನ್ ಹೇಳೋದು ಸರಿನೇ. ದೆವ್ವಗಳು ಮನುಷ್ಯನ ಮದುವೆ ಮಾಡ್ಕೊಳಕ್ ಆಗಲ್ಲ. ಹೌದೌದು ಆಗಲ್ಲ. ದಯವಿಟ್ಟು ನನ್ನ ಬಿಟ್ಬಿಡಿ. ನಂದು ನಿಂದು ಮದ್ವೆ ಸಾಧ್ಯನೇ ಇಲ್ಲ. ಯಾಕೆ ಹಿಂಗ್ ಚಿತ್ರಹಿಂಸೆ ಕೊಟ್ಟಿರೆ? ಬಿಟ್ಬಿಡಿ ನನ್ನ ಪಾಡಿಗೆ ನಾನು ಹೊಂಟೋಯ್ತೀನಿ. ಬಿಟ್ಬಿಡಿ, ನಿನ್ ಕೈ ಮುಗಿತೀನಿ, ಕಾಲಿಗೆ ಬೇಕಾದ್ರೂ ಬೀಳ್ತೀನಿ. ಬಿಟ್ಬಿಡಿ. ಹೌದು, ಮನುಷ್ಯನ ಮದುವೆ ಮಾಡ್ಕೊಳಕಿಲ್ಲ, ಆದ್ರೆ ದೆವ್ವಗಳು ಮದುವೆ ಮಾಡ್ಕೋಬೋದಲ್ವಾ?
ಓ ಮಾಡ್ಕೋಬೋದು ಮಾಡ್ಕೋಬೋದು, ದೇವುಗಳು ಮಾಡ್ಕೊಳ್ಳಿ ಮದ್ವೆನ. ಆದ್ರೆ ಮನುಷ್ಯರ ಜೊತೆ ಮಾತ್ರ ಮದ್ವೆ ಮಾಡ್ಕೊಳಕ್ ಆಗಕ್ಕಿಲ್ಲ. ಯಾವ ಮನುಷ್ಯರು ದೇವಿಗಳು ಸಂಸಾರ ಮಾಡಕ್ ಆಗಕ್ಕಿಲ್ಲ. ಅದನ್ನೇ ನಾನು ರಾತ್ರಿ ಎಲ್ಲ ಯೋಚನೆ ಮಾಡಿದೆ. ಅದಕ್ಕೆ ನಿನ್ನನ್ನು ಸಾಯಿಸ್ಬಿಡ್ತೀನಿ. ನೀನು ಸತ್ತೋದ್ಮೇಲೆ ನೀನು ನಮ್ಮ ಥರನೇ ದೆವ್ವ ಆಗ್ತೀಯಲ್ವಾ, ಮೋಹಿನಿ ಆಗ್ಬಿಟ್ಟು ನಾನಿನ್ನ ಮರೆಯಲಾರೆ ಅಂತೇಳ್ಬಿಟ್ಟು ನಾನು ಹಿಂದೆನೇ ಓಡಾಡ್ತಾ ಇರ್ತೀಯ. ನೀನು ದೆವ್ವ ಆದಮೇಲೆ ದೆವ್ವಕ್ಕೆ ಮದುವೆ ಆಗ್ಬೋದಲ್ವಾ? ಅದನ್ನೇ ನಾವೆಲ್ಲ ನಿರ್ಧಾರ ಮಾಡಿದ್ದೀವಿ. ನಿನ್ನಿವತ್ತು ಸಾಯಿಸ್ಬಿಟ್ಟು ಇಲ್ಲೇ ನನ್ನ ಸಮಾಧಿ ಪಕ್ಕನೇ ಇಲ್ಲೇ ಉಣ್ಬಿಟ್ರೆ ಆರಾಮಾಗಿ ನಾವಿಬ್ಬರು ಮದುವೆ ಮಾಡ್ಕೊಂಡು ನೆಮ್ಮದಿಯಾಗಿರ್ಬೋದು. ಏನಂತೀಯ? ನನ್ನ ಸಾಯಿಸ್ತೀಯ ಅಮ್ಮ ರೀ? ಯಾರು ಇಲ್ವಲ್ಲ, ನಾನ್ ಸಾಯಲ್ಲ, ನಾ ಇನ್ನೂ ಬದುಕಬೇಕು. ಇಲ್ಲ, ನೀನು ಬದುಕಿದ್ರೆ ನಾನು ನಿನ್ನ ಹೆಂಗೆ ಮದುವೆ ಮಾಡ್ಕೊಳ್ಳಿ? ನೀನು ಸತ್ತರೆ ನಾನು ಮದುವೆ ಮಾಡ್ಕೋಬೋದು, ನೀನು ಬದುಕಿದ್ರೆ ಆಗಲ್ಲ. ನೀನೇ ತಾನೇ ಅಯ್ಯೋ ನಂಗೆ ಸತ್ತೋಗ್ಬೇಕು ಅನ್ನಿಸ್ತೈತೆ, ಈ ದೆವ್ವಗಳನ್ನ ಮದುವೆ ಮಾಡ್ಕೊಂಡಿದ್ರೆ ಚೆನ್ನಾಗಿರ್ತಿದ್ನೇನೋ ಅಂತೇಳ್ಬಿಟ್ಟು ಅವತ್ತು ಹೇಳಿದ್ದು ನನಗೆ ಕಿವಿಗೆ ಬಿದ್ದೈತೆ. ನಿನಗೆ ನಮ್ಮನ್ನ ಮದುವೆ ಮಾಡ್ಕೊಳಕ್ಕೆ ಬಹಳ ಇಷ್ಟ ಅಂತ ಹೇಳ್ಬಿಟ್ಟು ಈ ಈರೇಗೌಡನ ಮದುವೆ ಮಾಡ್ಕ. ಈ ದೊಡ್ಡ ಈ ಸಮಾಧಿಗಳಿಗೆಲ್ಲ ನಾನೇನೇ ಒಡೆಯ ಯಜಮಾನ, ನಾನೇನೇ. ಇದೆಲ್ಲ ಒಂಥರ ಹೆಂಗೆ ಸ್ಮಶಾನದ ಗೌಡ್ರು ಇದ್ದಂಗೆ ನಾನು. ಗೌಡ್ರು ಗೊತ್ತು, ಎಲ್ಲರೂ ನಿಂಗೆ ಬೆಲೆ ಕೊಡ್ತಾರೆ ಇಲ್ಲಿ ಸ್ಮಶಾನದಾಗೆ. ನೀನೇನು ಗೌಡ್ತಿಯಾಗಿ ಹೋಗ್ಬಿಡ್ತೀಯ? ನನ್ನ ಮಾತು ಕೇಳು. ಅಯ್ಯೋ ನನಗೇನೂ ಬೇಡ, ನಾನು ಹೋಯ್ತೀನಿ, ಬಿಟ್ಬಿಡಿ. ನಾನು ಇಲ್ಲಿಗೆ ಹೆಂಗ್ ಬಂದೆ? ನಾನು ನಡ್ಕೊಬಿಟ್ಟು ಬಂದ ಇಲ್ಲಿಗೆ? ಇಲ್ಲ, ನಾನೇ ಕರ್ಕೊಂಬಿಟ್ಟು ಬಂದೆ. ಕರ್ಕೊಂಡು ಬರಲಿಲ್ಲ, ನಾನೇ ನೀನು ಎತ್ಕೊಂಡು ಬಂದೆ. ಅಯ್ಯೋ ನಾನು ರಾತ್ರೆಲ್ಲ ಇಲ್ಲೇ ಮನಿಕೊಂಡಿದ್ನ, ರಾತ್ರೆಲ್ಲ ಇಲ್ಲೇ ಇದ್ನ. ಅಯ್ಯೋ ನನಗೆ ತಲೆಗೆ ಒಳಿಲೇ ಇಲ್ವೇ, ರಾತ್ರೆಲ್ಲ ಇಲ್ಲೇ ಇದ್ದೆ ಅಂತ ಹೇಳ್ಬಿಟ್ಟು ನಾನು ಅದು ಹೆಂಗೆ ಎತ್ಕೊಂಬಂದೆ? ನಮ್ಮ ಮನೆಯವ್ರಿಗೆಲ್ಲ ಕಾಣಿಸ್ತಿದ್ದಂಗೆ ನೀನು ಇನ್ನೊಂದ್ಕಿತ ನಮ್ಮ ಮನೆಗೆ ಬರ್ಕೊಡ್ದು ನೀನು. ಓಯ್ ಜಾಸ್ತಿ ಅಬ್ಬಾಸ್ ಹಾಕ್ಬೇಡ, ಹೇಳ್ದಷ್ಟು ಕೇಳ ಅಷ್ಟೇನೆ. ನಾನು ಬಿಟ್ಬಿಡುದಯ್ಯ, ನಾನು ಏನು ತಪ್ಪು ಮಾಡಿದ್ದೀನಿ? ನನಗಿನ್ನ ಚೆನ್ನಾಗಿ ಆ ಮಹಾ ಅಂತವಳೆ, ಅವಳು ಬಹಳ ಸಂದಕವಳು, ನನಗಿನ್ನ ನಾನು ಬೊಂಬಾಟಗವಳೆ. ನೀನು ಅವಳಿಂದ ನೀನು ಬೇಕಾದ್ರೆ ಹೋಗ್ಬೋದಲ್ವಾ, ನನ್ನಿಂದ ಯಾಕೆ ಬಿದ್ದಿದೀಯಾ? ಓಹೋ ಹೌದಾ? ಆದರೆ ಆ ಹುಡುಗಿ ನಿಂತರ ಅಲ್ವಲ್ಲ. ನೀನು ಎಷ್ಟು ಜನ ಹುಡುಗರನ್ನ ಬೇಕಾದ್ರೂ ಲವ್ ಮಾಡ್ತೀಯಾ, ಎಷ್ಟು ಜನನ ಬೇಕಾದ್ರೂ ಮದುವೆ ಮಾಡ್ಕೊಂತೀಯ. ಆದರೆ ಆ ಮಹಾ ಹಂಗಲ್ವಲ್ಲ, ಒಂದೇ ಒಂದು ಹುಡುಗನ ಲವ್ ಮಾಡಿ ಅದೇ ಹುಡುಗನ್ನೇ ಮದುವೆ ಮಾಡ್ಕೊಂತವಳೆ. ಅಂಥವ್ರ ಸವಸಕ್ಕೆಲ್ಲ ನಾವು ಹೋಗಲ್ಲ. ನಿನ್ನಂಗೆ ಹೆಂಗೆ ಹುಡುಗರನ್ನ ಬದಲಾಯಿಸ್ಕೊಂತಿದ್ಯೋ ನಿನ್ನ ಸವಸಕ್ಕೆ ಮಾತ್ರನೇ ನಾನು ಬರೋದು. ಇಲ್ಲ ದಯ್ಯ, ನಾನು ಒಳ್ಳೆಳಾಗಿದ್ದೀನಿ. ನಾನು ಯಾರ ಸವಸಕ್ಕೂ ಹೋಯ್ತಿಲ್ಲ. ನನ್ನ ಗಂಡನ ಜೊತೆ ಮುರುವಾದಿನಾಗ ಬಾಳ್ಕೊಂಡು ಮುರುವಾದಿನಾಗ ಜೀವನ ಮಾಡ್ಕೊಂಡು ಹೋಯ್ತಾ ಇದ್ದೀನಿ. ನಾನು ಯಾಕೆ ಬೇರೆ ಸವಸಕ್ಕೆ ಹೋಗ್ಲಿ? ದೇವ್ರನೇ ಹೋಗಿಲ್ಲ ನಾನು. ಹೋಗಿದ್ರು ಅಂದರೆ ಈಗಂತೂ ಹೋಗಿಲ್ಲ, ಬಿಟ್ಬಿಟ್ಟಿದ್ದೀನಿ. ಎಲ್ಲರೂ ಬಿಟ್ಬಿಡ್ತೀನಿ. ದಯವಿಟ್ಟು ನಾನು ಬಿಟ್ಬಿಡು. ಇನ್ನೊಂದು ಕಿತ ಯಾರ ಸವಸಕ್ಕೂ ಹೋಗಲ್ಲ. ನಾನು ಸತ್ಯವಂತ ಸಾವಿತ್ರಿ ಥರನೇ ಇರ್ತೀನಿ. ಒಂದು ಕಿತ ಬಿಟ್ಬಿಡು, ನನ್ನ ಹೊಂಟೋಯ್ತೀನಿ ನಾನು. ಅಣ್ಣೋ ಎಲ್ಲ ನಿನ್ನ ಮ್ಯಾಲ ಪಿರುತಿ ಇಲ್ಲ ಅಂತ ಅನ್ನಿಸ್ತದೆ. ಬರ್ತದೆ ಕಣ್ಲಾ, ಪಿರುತಿ ಬರ್ತದೆ ನನ್ನ ಮ್ಯಾಲ, ಉಕ್ಕಿ ಬರ್ತದೆ. ಕಾಯ್ಬೇಕಷ್ಟೇನೆ ನೀಯ. ಇಲ್ಲ ನನಗಂತೂ ಪಿರುತಿ ಬರಕ್ಕಿಲ್ಲ ನಿನ್ ಮ್ಯಾಲೆ. ಬಿಟ್ಬಿಡು, ನಮ್ಮ ಅಮ್ಮನ ತಕೊಯ್ತೀನಿ. ನಮ್ಮ ಅಮ್ಮ ನನಗೋಸ್ಕರ ಮನೆ ಕಾಯ್ತಾ ಇರ್ತದೆ. ಬಿಟ್ಬಿಡು. ಎಲ್ಲ ಮನೆಗೆಲ್ಲ ಹುಡುಕ್ತಾ ಇರ್ತಾರೆ, ಎಲ್ಲೋದ್ಲು ಅಂತ ಹೇಳ್ಬಿಟ್ಟು ನೀವು ಹಿಂಗೆ ಕರ್ಕೊಬಿಟ್ಟು ಬಂದ್ಬಿಟ್ರೆ ನನ್ನ ಸಮಾಧಿ ತಕ್ಕೆ ನಮ್ಮ ಅಮ್ಮ ಗಾಬರಿ ಹೋಗ್ಬಿಟ್ಟಿರ್ತಾರೆ. ನನ್ನ ಗಂಡ ಬೇರೆ ಕಾಯ್ತಾ ಇರ್ತಾನೆ. ಆಗಲೇ ಟೈಮು ಯೋಸಂತ ಆಗೋಗ್ಬಿಟ್ಟೈತೆ, ಸೂರ್ಯ ನೆತ್ತಿ ಮ್ಯಾಗ ಬಂದೈತೆ. ನಾನು ಬಿಟ್ಬಿಡು, ನಾನು ಹೊಂಟೋಯ್ತೀನಿ. ನಾನು ಯಾರನ್ನ ಲವ್ ಮಾಡೋಕ್ಕಿಲ್ಲ, ನನ್ನ ಗಂಡ ಒಬ್ಬನೇ, ನಾನು ಗಂಡ. ಅಯ್ಯೋ ಈ ದಯ್ಯ ನೋಡಿದ್ರೆ ಕೈ ಕಾಲೇ ನಡ್ಗೋಯ್ತವಲ್ಲ. ಅಯ್ಯೋ ಈ ಬಂದು ಈ ದೆವ್ವಗಳು ಕೈಗೆ ತಗ್ಲಾಕಾಗ್ಬಿಟ್ನಲ್ಲ. ನಾನು ಏನು ಮಾಡೋಕ್ಕೂ ಅರ್ಥನೇ ಆಗ್ತಿಲ್ಲ. ಓಡೋಗ್ಬೇಕಷ್ಟೇನೆ, ಓಡೋಗೋದು ಬಿಟ್ರೆ ಬೇರೆ ದಾರಿನೇ ಇಲ್ಲ. ಎಸ್ಕೇಪ್. ಓಡೋಗು. ಹಿಡ್ಕೊಬಿಟ್ಟು ಬರೋದು ನನಗೆ ಗೊತ್ತು. ರಾತ್ರಿಗೆ ಬರ್ತೀನಿ, ರಾತ್ರಿಗೆ ಹಿಡ್ಕೊಬಿಟ್ಟು ಬರ್ತೀನಿ. ನಿಲ್ಗೆ ನೀನಿಯ ಇಲ್ಲೇ ನನ್ನ ಜೊತೆ ನೀನಿಯ ಇಲ್ಲೇನಿಯ ಇತ್ತೀಯ ನೀನು ರಾತ್ರಿಲ್ಲ ನನ್ನುವೆ ಇಲ್ಲೇ ಮನೆ ಕತ್ತೀಯ. ಹೋಗು. ನೀನು ಹುಡುಗಿಗೆ ಯಾಕೆ ಹಿಂಗೆ ಕಾಟ ಕೊಡ್ತಾ ಇದ್ದೀಯ ಅಂತ ನಂಗೆ ಸಂದ ಗೊತ್ತು. ನನ್ನ ಮೊಮ್ಮಗಳು ಮಹಾಗೆ ಭಾಳ ಟಾರ್ಚರ್ ಕೊಡ್ತೈತೆ, ಅದಕ್ಕೆ ನಾನು ಕೊಡ್ತಾ ಇರೋದು. ಓ ಆ ಮಹಾಲಕ್ಷ್ಮಿ ಅವ್ರ ತಾತನೇನು ನೀನು? ಓ ಮತ್ತೆ